ಇವತ್ತು ನಾನು ನಮ್ಮ ಹಾರ್ಟ್ ಹೆಲ್ತ್ ಚೆನ್ನಾಗಿರಲಿ ಅಂತ ಒಂದು ಎರಡು ರೆಸಿಪಿನ ತೋರಿಸ್ತಾ ಇದ್ದೀನಿ. ಮೊದಲನೇದು ಸೂಪು, ಆಮೇಲೆ ಒಂದು ಕಷಾಯನ ತೋರಿಸ್ತೀನಿ ನಿಮಗೆ. ಈಗ ಸೂಪ್ನ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಸೋರೆಕಾಯಿನ ತೊಗೊಂಡಿದ್ದೀನಿ, ಇದನ್ನು ನೀಟಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಯಾವುದೇ ರೀತಿ ಪಲ್ಪ್ ಎಲ್ಲ ತೆಗೆಯೋ ಅವಶ್ಯಕತೆ ಇಲ್ಲ. ಹೆಚ್ಕೊಂಡು ಇದನ್ನು ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಬರ್ಬೇಕು, ಉಪ್ಪು ಸೇರಿಸೋ ಅವಶ್ಯಕತೆ ಇಲ್ಲ. ಈಗ ಈ ರೀತಿ ಬೇಯಿಸ್ಕೊಂಡು ಬಂದಿದ್ದೀನಿ, ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು. ನೀರೆಲ್ಲ ತಕ್ಕೊಂಡು ಈ ಥರ ಮಿಕ್ಸಿ ಜಾರಲ್ಲಿ ಒಂದು ಪಲ್ಪ್ನ ತಗೊಂಡು ಬರಬೇಕು ನಾವು. ಅದನ್ನು ಒಗ್ಗರಣೆ ಹಾಕೋದಕ್ಕೆ ಸಾಸರ್ ಪ್ಯಾನ್ಗೆ ಎಳ್ಳೆಣ್ಣೆನ ಹಾಕ್ಕೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಚಿರುವಂತಹ ನಾಟಿ ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಅದೇ ರೀತಿ ಸಣ್ಣದಾಗಿ ಹೆಚ್ಚಿರುವಂಥ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ನೀಟಾಗಿ ನಾವು ಫ್ರೈ ಮಾಡ್ಕೊಂಬರ್ಬೇಕು. ಸ್ನೇಹಿತರೆ, ಈಗ ಒಂದು ಸ್ವಲ್ಪ ನಾವು ಉಪ್ಪು ಸೇರಿಸೋಣ ಇದಕ್ಕೆ. ಆಮೇಲೆ ಬಿ ಪಿ ತುಂಬ ಜಾಸ್ತಿ ಇದ್ದರೆ ಸ್ವಲ್ಪ ಮಟ್ಟಿಗೆ ಉಪ್ಪು ಸೇರಿಸಿ, ಹಾಕದೇ ಇದ್ರೂ ಒಳ್ಳೇದೇ ಅಂತ ನಾನು ಹೇಳ್ತೀನಿ. ಈಗ ಫ್ರೈ ಮಾಡಿ ಆದಮೇಲೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ ಇಲ್ಲಿ. ಬೇಕಂದರೆ ಕೊತ್ತಂಬರಿನೂ ಕೂಡ ನೀವು ಹಾಕ್ಕೋಬೋದು, ಕರಿಬೇವು ಕೊತ್ತಂಬರಿ ಎರಡೂ ಹಾಕ್ಕೊಳ್ಳಿ. ಈಗ ಇದನ್ನು ನೀಟಾಗಿ ಫ್ರೈ ಮಾಡಿ ನಾನು ರುಬ್ಬಿದಂತಹ ಪಲ್ಪ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ, ಮತ್ತು ಬೇಯಿಸಿ ಉಳಿದಿರುವಂಥ ನೀರನ್ನ ಕೂಡ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ನೀವು ನೀರು ಕನ್ಸಿಸ್ಟೆನ್ಸಿ ನೋಡಿ, ನಿಮಗೆ ಸೂಪ್ ಕನ್ಸಿಸ್ಟೆನ್ಸಿ ಯಾವ ರೀತಿ ಇರಬೇಕು ಅನ್ನೋದನ್ನು ನೋಡಿಕೊಂಡು ನೀವು ನೀರು ಸೇರಿಸಿ ಇದನ್ನು ಮಾಡ್ಕೋಬೋದು. ಈಗ ಇದನ್ನು ಒಂದು 5 ನಿಮಿಷ ಬೇಯಿಸಬೇಕು ಅಷ್ಟೇ ಸ್ನೇಹಿತರೆ. ಆಮೇಲೆ ಕೊನೆಯದಾಗಿ ಇದಕ್ಕೆ ನಾನು ಸ್ವಲ್ಪ ಜೀರಿಗೆ ಪುಡಿನ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಯಾವುದೇ ಸೂಪ್ ಮಾಡಿ ನೀವು ಜೀರಿಗೆ ಪುಡಿ ಮತ್ತು ಕಾಳುಮೆಣಸಿನ ಪುಡಿನ ಸೇರಿಸ್ಬೇಕು, ಅದು ಕೊನೆಯದಾಗಿ. ಇದನ್ನು ಹಾಕಿದ ಮೇಲೆ ನೀವು ಮತ್ತೆ ಸೂಪ್ನ ಬೇಯಿಸೋಕೆ ಹೋಗಬಾರ್ದು. ಈಗ ಇಲ್ಲಿ ಸ್ಟೌವ್ನ ನಾನು ಆಫ್ ಮಾಡಿದ್ದೀನಿ, ಆ ಒಂದು ಬಿಸಿನಲ್ಲಿ ಅದು ಕುದೀತಾ ಇದೆ ಅಷ್ಟೇ. ಇನ್ಮೇಲೆ ಇದನ್ನು ಕುದಿಸ್ಬಾರ್ದು. ಒಂದು 5 ಮಿನಿಟ್ಸಲ್ಲಿ ಈ ಸೂಪ್ ರೆಡಿಯಾಗೋಗುತ್ತೆ. ಈಗ ಇದನ್ನು ಮುಚ್ಚಿಟ್ಟು 5 ನಿಮಿಷ ಹಾಗೆ ಬಿಸಿ ಬಿಸಿಯಾಗಿ ಇದನ್ನು ಸರ್ವ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ಇದನ್ನು ಆ್ಯಸ್ ಎ ಡಿನ್ನರ್ ರೆಸಿಪಿಯಾಗಿ ನೀವು ಸರ್ವ್ ಮಾಡ್ಬೋದು. ಅದೇ ರೀತಿ ಮಾರ್ನಿಂಗ್ ಟೈಮಲ್ಲಿ ನೀವು ಕುಡಿಬೇಕಾದಂಥ ಕಷಾಯನ ತೋರಿಸ್ತೀನಿ, ಬನ್ನಿ. ಒಂದು ಸ್ಟೀಲ್ ಪಾತ್ರೆಗೆ 2 ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ತಾಮ್ರದ ಪ್ಲೇಟ್ ಹಾಕಿ ಚಾರ್ಜ್ ಮಾಡಿರುವಂತಹ ನೀರನ್ನ ಇಲ್ಲಿ ಹಾಕ್ಕೊಂಡೆ. ಇದಕ್ಕೆ ಸ್ನೇಹಿತರೆ 1.5 ಟೇಬಲ್ಸ್ಪೂನಷ್ಟು ನಾನು ಸೋಂಪು ಕಾಳನ್ನ ಹಾಕ್ಕೊತಾ ಇದ್ದೀನಿ, ಬಡೆ ಶೇಪ್ ಅಂತಾರಲ್ಲ ಅದು. ಈಗ ಇದಕ್ಕೆ 2 ಲವಂಗನ ಹಾಕ್ಕೊತಾ ಇದ್ದೀನಿ. ಹಾಗೆ ಏಲಕ್ಕಿನ ಕೂಡ ಸ್ವಲ್ಪ ಸಿಪ್ಪೆನ ತೆಗೆದು ಹಾಕ್ಕೋಬೇಕು. ಈಗ 3 ಇಂಗ್ರೀಡಿಯೆಂಟ್ಸ್ನ ನೀಟಾಗಿ ನೀರಲ್ಲಿ ಕಲಸಿಬಿಟ್ಟು ಇದನ್ನು ನಾವು ಕುದಿಯೋಕ್ಕಿಡಬೇಕು. ಐದು ನಿಮಿಷ ಇದನ್ನು ಕುದಿಸೋಣ. ಇಲ್ಲಿ ನೋಡ್ತಾ ಇರ್ಬೋದು ನೀವು ನೀಟಾಗಿ ಕುದೀತಾ ಇದೆ. ಕುದಿಸಿದ ಮೇಲೆ ಇದನ್ನು ಒಂದು ಪ್ಲೇಟ್ ಮುಚ್ಚಿಡಬೇಕು 1 ನಿಮಿಷದ ತನಕ. ಆಮೇಲೆ ಇದನ್ನು ನಾವು ಸೋಸಿದ್ರೆ ಆಯಿತು. ಇದು ಎಷ್ಟು ಸಿಂಪಲಾಗಿ ಅನಿಸ್ತಾ ಇದೆ ನಿಮಗೆ, ಆದರೆ ತುಂಬಾ ಬೆನಿಫಿಟ್ಸ್ ಇದು. ಇದನ್ನು ಕುಡಿಯೋದ್ರಿಂದ ಬ್ಲಡ್ ಥಿನ್ ಆಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ಯಾವುದೇ ರಕ್ತದ ಸಮಸ್ಯೆ ಇದ್ರೂ ಅದನ್ನು ಬಗೆಹರಿಸುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಸ್ವಲ್ಪ ಜೇನುತುಪ್ಪನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಮಧುಮೇಹಿಗಳಾಗಿದ್ದರೆ ಜೇನುತುಪ್ಪನ ಸ್ಕಿಪ್ ಮಾಡಿ, ಜೇನುತುಪ್ಪ ಇಲ್ಲದೇ ಹಾಗೇನೂ ಕುಡಿಬೋದು, ಇದೇನು ಕಹಿ ಇರೋದಿಲ್ಲ. ಈ ಬಡೆ ಶೇಪ್ ಏನಿದೆ ಅದಷ್ಟು ಕಹಿ ಅನಿಸಲ್ಲ ನಿಮಗೆ. ಹಾಕಿರೋ ಮಸಾಲೆ ಪದಾರ್ಥಗಳು ಕೂಡ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಆಮೇಲೆ ಹೆಲ್ತ್ಗೆ ತುಂಬ ಒಳ್ಳೆಯದಿದು. ಇದನ್ನು ನೀವು ಕಾಫಿ ಟೀ ಬದಲು ಮೊದಲು ಬೆಳಗ್ಗಿನ ಜಾವ ಈ ಥರ ಒಂದು ಕಷಾಯನ ಮಾಡಿ ನೀವು ಕುಡಿಬೋದು. ನಿಮಗೆ ಕಾಫಿ ಟೀ ಕುಡಿದಲ್ಲೇ ಇರೋಕ್ಕೆ ಆಗಲ್ಲ ಅನ್ನಂಗಿದ್ರೆ ಇದನ್ನು ನೀವು ಕುಡಿದು ರೂಢಿ ಮಾಡಿಕೊಂಡ್ರೆ ನಿಮ್ಗೆ ಆ ಥರ ಫೀಲ್ ಅನಿಸೋದಿಲ್ಲ. ಇವತ್ತು ನಾನು ತೋರಿಸಿರುವಂತಹ 2 ರೆಸಿಪೀಸ್ಗಳು ನಿಮಗೆ ತುಂಬಾ ಹೆಲ್ಪ್ ಆಯಿತು ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.